ಹಲೋ ಗೆಳೆಯರೆ, ವೆಲ್ಕಮ್ ಟು ಎಸ್ ಸ್ಪೀಚ್ ಇನ್ ಕನ್ನಡ ಚಾನಲ್. ಈ ಒಂದು ವಿಡಿಯೋದಲ್ಲಿ 2026ರ ಹೊಸ ವರ್ಷದ ಶುಭಾಶಯ ಕೋರುವ ಪುಟ್ಟ ಕವನಗಳು ನೋಡ್ತೋಣ. ಈ ಒಂದು ಪುಟ್ಟ ಕವನಗಳಂತಕ್ಕಂಥದ್ದು ನಿಮಗೆ ಇಷ್ಟವಾಯ್ತು ಒಂದು ಲೈಕ್, ಒಂದು ಲೈಕ್ ಅನೇಕ ವಿಡಿಯೋ ತಲುಪುವ ಪ್ರೋತ್ಸಾಹ ತುಂಬ ಸಿಗುತ್ತೆ. ಇನ್ನೊಬ್ರಿಗೂ ಶೇರ್ ಮಾಡಿ ಸಾಧ್ಯ. ಇಂಥ ಅನೇಕ ವಿಡಿಯೋ ಚಾನಲ್ ಸಬ್ಸ್ಕ್ರೈಬ್ ಆಗಿ. ಹಾಗೆ ನಿಮಗೆ ಯಾವ ರೀತಿಯ ಪ್ರಬಂಧ, ಯಾವ ರೀತಿಯ ಭಾಷಣ, ಯಾವ ರೀತಿಯ ಕವನಗಳು ಬೇಕಂತೇಳಿ ಕಾಮೆಂಟ್ ಮಾಡಿ. ಆ ವಿಷಯಕ್ಕೆ ತಕ್ಕಂತೆ ನಾವು ವಿಡಿಯೋಗಳು ಮಾಡಿ ಪ್ರಯತ್ನ ಮಾಡ್ತೇನೆ ಅಂತ ಹೇಳ್ತಾ ಹರೇ ಒಂದು ಕವನಗಳನ್ನು ನೋಡ್ತಾ ತಿಳಿತಾ ಕಲಿತಾ ಹೋಗೋಣ ಬನ್ನಿ. ಹಳೆಯ ವರುಷದ ನೆನಪು ಮರೆಯಾಗಲಿ. ಹಳೆಯ ವರ್ಷದ ನೆನಪು ಮರೆಯಾಗಲಿ. ಹೊಸ ವರ್ಷದ ಕನಸುಗಳು ಸಾಕಾರವಾಗಲಿ. ಹಳೆಯ ವರ್ಷದ ನೆನಪು ಮರೆಯಾಗಲಿ. ಹೊಸ ವರ್ಷದ ಕನಸುಗಳು ಸಾಕಾರವಾಗಲಿ. ಕಹಿ ನೆನಪುಗಳು ದೂರ ಸರಿಯಲಿ. ಕಹಿಯ ನೆನಪುಗಳು ದೂರ ಸರಿಯಲಿ. ಸಿಹಿ ಭಾವನೆಗಳು ಮನೆ ಮಾಡಲಿ. ಸಿಹಿಯ ಭಾವನೆಗಳು ಮನೆ ಮಾಡಲಿ. ಹೊಸ ವರ್ಷದ ಶುಭಾಶಯಗಳು. ಮತ್ತೊಮ್ಮೆ ನೋಡಿ. ಹಳೆಯ ವರ್ಷದ ನೆನಪು ಮರೆಯಾಗಲಿ. ಹೊಸ ವರ್ಷದ ಕನಸುಗಳು ಸಾಕಾರವಾಗಲಿ. ಕಹಿ ನೆನಪುಗಳು ದೂರವಾಗಲಿ. ಸಿಹಿ ಭಾವನೆಗಳು ಮನೆ ಮಾಡಲಿ. ಹೊಸ ವರ್ಷದ ಶುಭಾಶಯಗಳು. ಅದಾದ ನಂತರ ನೋಡಿ ಇನ್ನೊಂದು ಪುಟ್ಟ ಕವನ. ಹೊಸ ವರ್ಷ ಬಂತು ಹೊಸ ಕಿರಣಗಳೊಂದಿಗೆ. ಹೊಸ ಕಿರಣಗಳೊಂದಿಗೆ. ಕನಸುಗಳನ್ನು ನನಸಾಗಿಸುವ ಶಕ್ತಿಯೊಂದಿಗೆ. ಹಳೆಯ ನೋವುಗಳು ದೂರವಾಗಿ ಹೋಗಲಿ. ಹೊಸ ಆಸೆಗಳು ಈಡೇರಿ ಬೆಳಕು ಚೆಲ್ಲಲಿ. ಮತ್ತೊಮ್ಮೆ ನೋಡಿ. ಹೊಸ ವರ್ಷ ಬಂತು ಹೊಸ ಕಿರಣಗಳೊಂದಿಗೆ. ಹೊಸ ಕನಸುಗಳನ್ನು ನನಸಾಗಿಸುವ ಶಕ್ತಿಯೊಂದಿಗೆ. ಹಳೆಯ ನೋವುಗಳು ದೂರವಾಗಿ ಹೋಗಲಿ. ಹೊಸ ಆಸೆಗಳು ಈಡೇರಿ ಬೆಳಕು ಚೆಲ್ಲಲಿ. ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. ಇನ್ನೊಂದು ಲಾಸ್ಟ್ ಪುಸ್ತಕವನ್ನು ನೋಡಿ. ಹೊಸ ಕಿರಣಗಳು ಬರುತ್ತಿರಲಿ. ಹೊಸ ಆಸೆಗಳು ಈಡೇರಲಿ. ಕಳೆದ ನೋವುಗಳು ದೂರವಾಗಲಿ. ಈ ವರ್ಷ ನಿಮಗೆ ಸಂತೋಷ ತರಲಿ. ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. ಮತ್ತೊಮ್ಮೆ ನೋಡಿ. ಹೊಸ ಕಿರಣಗಳು ಬರುತ್ತಿರಲಿ. ಹೊಸ ಆಸೆಗಳು ಈಡೇರಲಿ. ಕಳೆದ ನೋವುಗಳು ದೂರವಾಗಲಿ. ಈ ವರ್ಷ ನಿಮಗೆ ಸಂತೋಷ ತರಲಿ. ಹೊಸ ವರ್ಷದ ಶುಭಾಶಯಗಳು. ಓಕೆ, ರೈಟ್. ಹಾಗಾದ್ರೆ ಈ ಎಲ್ಲ ಒಂದು ಪುಟ್ಟ ಕವನಗಳಂತ ಇಷ್ಟವಾಗಿದ್ರೆ ಒಂದು ಲೈಕ್ ಅನೇಕ ವಿಡಿಯೋ ತಲುಪುವ ಪ್ರೋತ್ಸಾಹ ತುಂಬ ಸಿಗುತ್ತೆ. ಇನ್ನೊಬ್ರು ಶೇರ್ ಮಾಡಿ ಸಾಧ್ಯ ಅಂತ ಅನೇಕ ವಿಡಿಯೋ ಚಾನಲ್ ಸಬ್ಸ್ಕ್ರೈಬ್ ಆಗಿ. ಮತ್ತೊಂದು ಹೊಸ ವಿಷಯತೆಗೆ ಮತ್ತೊಂದು ಹೊಸ ವಿಡಿಯೋ ಬಿಟ್ಟಾಗೋಣ. ಥ್ಯಾಂಕ್ ಯು ಫಾರ್ ವಾಚಿಂಗ್. ಬಾಯ್ ಮಕ್ಕಳೇ.